ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದು ನೋವಾ ಫೋಲ್ಡಬಲ್ ಏರ್ ಡ್ರೈಯನ್ನು ನಾನು ಇವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಹಾಗೂ ಇದರ ಪ್ರೈಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಹಾಗೂ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇರೋವಾಗಲೇ ನಿಮಗೆ ಒಂದು ಪೇಪರ್ ಶೀಟ್ ಸಿಗುತ್ತದೆ, ವ್ಯಾರಂಟಿ ಅಂತ ಹಾಗೆ ಇರುವಂಥದ್ದು. ಹಾಗೆ ಇದರ ಒಳಗಡೆ ಬಂದರೆ ನಿಮಗೆ ಡೈರೆಕ್ಟಾಗಿ ಐಟಮ್ ಸಿಗುವಂಥದ್ದು ನೋಡಿ. ಫೋಲ್ಡ್ ಮಾಡ್ಬೋದು ಇದನ್ನು. ಇವಾಗ ನಾನು ಆನ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ. ಮಾಡಿ ತೋರಿಸ್ತಾ ಇದ್ದೀನಿ ನಾನು ಇವತ್ತು. ಮಜಾ ನೋಡಿ ಹೆಂಗೆ ಹೋಗ್ತಾ ಇದೆ ನೋಡಿ ಗಾಳಿಗೆ. ನೋಡಿ ಮಜಾ ಬಿಸಿ ಆಗ್ತದೆ. ಏರ್ ಡ್ರೈಯರೇ ಹಿಂಗಾಗುತ್ತೆ ಮಜಾ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬಿಳಿಗಿರಿ ಚಾನಲ್ಗೆ.